ಪರಮಾತ್ಮ ವಾಸುದೇವ ದರ್ಶನವಾನಿ ತೋರೆಯ ದೇವ ದರ್ಶನವಾನಿ ತೋರೆಯ ದರ್ಶನವಾನಿ ತೋರೆಯ ದೇವ ದರ್ಶನವಾನಿ ತೋರೆಯ ಪಾಂಡವರೈವರ ಪ್ರಾಣವು ನೀನು ಕೃಷ್ಣ ಮಾಧವ ಪಾಂಡವರೈವರ ಪ್ರಾಣವು ನೀನು ಹೇ ಪರಮಾತ್ಮ ವಾಸುದೇವ ಪಾಂಡವರೈವರ ಪ್ರಾಣವು ನೀನು ಪರಮದಯಾಕರ ಕೊಡು ಎನಗ ಭಯವ ಪರಮದಯಾಕರ ಕೊಡು ಎನಗ ಭಯವ ಜೀವವು ನೀನೆಂದು ನಿಂದಿದೆ ನಯ್ಯ ಜೀವವು ನೀನೆಂದು ನಿಂದಿದೆ ನಯ್ಯ ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿ ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿ ದರ್ಶನವಾನಿ ತೋರೆಯ ದೇವ ದರ್ಶನವಾನಿ ತೋರೆಯ ಕೃಷ್ಣ ಅರಣ್ಯವಾಸವ ಅವರ ನಾನು ಸಾರದಿ ಅರಣ್ಯವಾಸವ ಅವರ ನಾನು ಸಾರದಿ ಆನಂದದಿ ನಾವು ಕಳೆದೆವೋ ದೇವಾ ಕೃಷ್ಣ ಮಾಧವ ಆನಂದದಿ ನಾವು ಕಳೆದೆವೋ ದೇವಾ ಪಾಮರರಾದ ಪಾಂಡವರಿಗೆ ನೀ ಪಾಮರರಾದ ಪಾಂಡವರಿಗೆ ನೀ ಧರ್ಮದಿ ರಾಜ್ಯವ ದೊರಕಿಸು ದೇವಾ ಧರ್ಮದಿ ರಾಜ್ಯವ ದೊರಕಿಸು ದೇವ ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿ ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿ ದರ್ಶನವಾನಿ ತೋರೆಯ ದೇವ ದರ್ಶನವಾನಿ ತೋರೆಯ ಕೃಷ್ಣ ಶ್ರೀಹರಿ 12 ವರ್ಷ ವನವಾಸ 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಬಂದರು. ಶ್ರೀಕೃಷ್ಣನ ದಯೆಯು ಇನ್ನೂ ನಮ್ಮ ಮೇಲೆ ಬೀಳಲಿಲ್ಲವಿಲ್ಲ. ಇರಲಿ, ನಮ್ಮ ಅಣ್ಣನಾದ ಧರ್ಮರಾಯನ ಆಜ್ಞೆಯಂತೆ ನಾನು ಈಗಲೇ ದ್ವಾರಕೆಗೆ ಹೋಗಿ ಶ್ರೀಕೃಷ್ಣ ಪರಮಾತ್ಮರ ಸಹಾಯವನ್ನು ಪಡೆಯುವೆನು. ನಾನು ಈಗಲೇ ದ್ವಾರಕೆಗೆ ಹೋಗುವೆನು. ಓ ಏಡಿ ಪಾಂಡವರು, ಮುಂದೆ ನಡೆಯುವ ಕುರುಕ್ಷೇತ್ರದ ಸಂಗ್ರಾಮದಲ್ಲಿ ನನ್ನನ್ನು ವಂದಿಸಿ ಅರ್ಜುನನನ್ನು ದ್ವಾರಕೆಗೆ ಕಳಿಸಿರುವರಂತೆ. ಇರಲಿ, ನಾನಾರು ಅತ್ಯೈಶ್ವರ್ಯ ಸಂಪನ್ನ ಈ ಪ್ರಚಂಡ ಕೌರವೇಶ್ವರನ ಮುಂದೆ ನಿಮ್ಮ ಕೋಟಿ ತಂತ್ರಗಳು ಧೂಳಿಪಟ. ನನ್ನ ಸೋದರ ಮಾವ ಶಕ್ತಿಯ ಸಲಹೆಯಂತೆ ತೋನೇ ಮೊದಲು ದ್ವಾರಕೆಗೆ ಹೋಗಿ ನನ್ನ ಭಾಗ್ಯೋದಯ ಇರುವುದು ಪರೀಕ್ಷಿಸುವೆನು. ಹೊರಗಿಲ್ಲ ತೆರಳುವೆ
ಘೋರಕ ನಗರಕ್ಕೆ ಹರದಿನಂ ತೆರಳುವೆ ಘೋರಕ ನಗರಕ್ಕೆ ಕುರುಕೊಂಡವರನ್ನು ಸಿದ್ಧತೆಗಳು ಯುದ್ಧದ ಸುದ್ದಿಯು ಸಿದ್ಧದೊಳಗೆ ಕುರುಕೊಂಡವರನ್ನು ಯುದ್ಧವು ಯುದ್ಧದೊಳಗೆ ನಂದ ಕೋಪದ್ರಿ ಕಿಟ್ಟನ ಸಹಿತ ಬಲರಾಮರ ಸಹಾಯ ಪಡೆಯಲು ನಂದ ಕೋಪದ್ರಿ ಕಿಟ್ಟನ ಸಹಿತ ಬಲರಾಮರ ಸಹಾಯ ಪಡೆಯಲು ಹೊರದಿನಂ ತೆರಳುವೆ ಘೋರಕ ನಗರಕ್ಕೆ ಹೊರದಿನಂ ತೆರಳುವೆ ಘೋರಕ ನಗರಕ್ಕೆ ಅದಮ ಭೀಮನೋ ಒದಿಸಲು ವಿಧ ವಿಧ ಪ್ರಯೋಗವೆಸಗಿದರು ಅದಮ ಭೀಮನೋ ಒದಿಸಲು ವಿಧ ವಿಧ ಪ್ರಯೋಗವೆಸಗಿದರು ಕದಿ ಮನವನು ಎಲೆಗಡೆದ ಮದಕರಿ ಅನ್ವಯ ಕೊಪ್ಪಿಯನು ಕದಿ ಮನವನು ಎಲೆಗಡೆದೆ ಮದಕರಿ ಅನ್ವಯ ಕೊಪ್ಪಿಯನು ಅವನ ಬಲನೆ ಮೆರೆಯುವ ಮದನ್ನ ಪಾಂಡವರಾರ್ಥವ ದವನ ಬೆಂಬಲದಿ ಮೆರೆಯು ಮದನ್ನ ಪಾಂಡವರಾರ್ಥವ ಕದನದಲ್ಲಿ ಮತವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಕದನದಲ್ಲಿ ಮತವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಹೊರದಿನಂ ತೆರಳುವೆ ಘೋರಕ ನಗರಕ್ಕೆ ಹೊರದಿನಂ ತೆರಳುವೆ ಘೋರಕ ನಗರಕ್ಕೆ ಯೋಧವರೋ ಜನ ಸೈನ್ಯವು ದೊರೆತು ಸುಲಭದಿ ಮಡಿಸಿದ ಶತ್ರುಗಳು ಯೋಧವರೋ ಜನ ಸೈನ್ಯವು ದೊರೆತು ಸುಲಭದಿ ಮಡಿಸಿದ ಶತ್ರುಗಳ ಹೋಮ ರಮಣನು ನಮ್ಮ ಜವಾದ ಹೋಮ ಗೈವೆ ಹೋ ಭೀಮನ ಹೋಮ ರಮಣನು ನಮ್ಮ ಜವಾದ ಹೋಮ ಗೈವೆ ಹೋ ಭೀಮನ ಮಧ್ಯಮ ಪಾಂಡವ ಪಾತ್ರ ಬದುಕಿ ಇತ್ತ ಕಣ್ಣು ತೊಟ್ಟಿದನು ಕಣವ ಮಧ್ಯಮ ಪಾಂಡವ ಪಾರ್ಥನ ಬದುಕಿ ಇತ್ತ ಕಣ್ಣು ತೊಟ್ಟಿದನು ಪಡವ ಕುರು ಸಿಂಹಾಸನದಲ್ಲಿ ಕುಳಿತು ವಿರುದ್ಧವಾರಿಸದಿದ್ದರೆ ಎನ್ನೋಳ್ವೆ ಕುರು ಸಿಂಹಾಸನದಲ್ಲಿ ಕುಳಿತು ವಿರುದ್ಧವಾರಿಸದಿದ್ದರೆ ಎನ್ನೋಳ್ ಹೊರದಿನಂ ತೆರಳುವೆ ಘೋರಕ ನಗರಕ್ಕೆ ಹೊರದಿನಂ ತೆರಳುವೆ ಘೋರಕ ನಗರಕ್ಕೆ ಕುರುಕೊಂಡವರಳು ಜಗದಂಡಿಕ ಯುದ್ಧದ ಸುದ್ದಿಯು ಶೀಘ್ರದೊಳಗೆ ಕುರುಕೊಂಡವರಳು ಜಗದಂಡಿಕ ಯುದ್ಧದ ಶೀಘ್ರದೊಳಗೆ ನಂದ ಗೋಪದ್ರಿ ಕಿಟ್ಟನ ಸಹಿತ ಬಲರಾಮರ ಸಹಾಯ ಪಡೆಯಲು ನಂದ ಗೋಪತಿ ಕಿಟ್ಟನ ಸಹಿತ ಬಲರಾಮರ ಸಹಾಯ ಪಡೆಯಲು ಹೊರದಿನಂ ತೆರಳುವೆ ಘೋರಕ ನಗರಕ್ಕೆ ಹೊರದಿನಂ ತೆರಳುವೆ ಘೋರಕ ನಗರಕ್ಕೆ ಹೊರದಿನಂ ತೆರಳುವೆ ಹೊರದಿನಂ ತೆರಳುವೆ ಕೃಷ್ಣ ಯಾದವ ಮರ್ದನ ಕೃಪೆ ತೋರೋ ಕರುಣಾ ಸಾಗರ ಪರಮಾತ್ಮ ವಾಸುದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಪರಮಾತ್ಮ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತು ಬೆರೆತು ನನದನು ದೇವ ಅರಿತು ಬೆರೆತು ನನದನು ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಪರಮಾತ್ಮ ವಾಸುದೇವ ಪರಮಾತ್ಮ
ಕಪಟ ನಾಟಕ ಸೂತ್ರಧಾರಿ ಕಪಟ ನಾಟಕ ಸೂತ್ರಧಾರಿ ದಾನ ರೂಪದ ದಾನವಿಯಾರಿ ದಾನ ರೂಪದ ದಾನವಿಯಾರಿ ಆನಂದ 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 ಹೊಂದಿದೆ ನಾ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತು ಬೆರೆತು ನನ್ನದನು ದೇವ ಪರಮಾತ್ಮ ಅರಿತು ಬೆರೆತು ನನ್ನದನು ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಪರಮಾತ್ಮ ವಾಸುದೇವ ಶಾಂತಕಾರ ಕೃಷ್ಣ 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 ಶಾಂತಕಾರ ನಿಗಮ ಗೋಚರ ಪರಮಾತ್ಮ ಶಾಂತಕಾರ ನಿಗಮ ಗೋಚರ ಶಾಂತಕಾರ ನಿಗಮ ಗೋಚರ ಪರಮಾತ್ಮ ಶಾಂತಕಾರ ನಿಗಮ ಗೋಚರ ನಿತ್ಯ ನಿರಂಜನ ಸತ್ಯ ಸ್ವರೂಪ ಪರಮಾತ್ಮ ನಿತ್ಯ ನಿರಂಜನ ಸತ್ಯ ಸ್ವರೂಪ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತು ಬೆರೆತು ನನ್ನದನು ದೇವ ಪರಮಾತ್ಮ ಅರಿತು ಬೆರೆತು ನನ್ನದನು ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ನಿನ್ನ ಮಾಯೆ ನಿನ್ನ ಪರಮಾತ್ಮ ಸರ್ವದಾ ನಿನ್ನನ್ನೇ ಧ್ಯಾನಿಸುತ್ತಿರುವ ನನ್ನನ್ನು ಕಾಪಾಡು ದೇವ ಭಕ್ತರ ಭಕ್ತರ ಪೊರೆಯುವ ಭಗವಂತನೇ ಮುಕ್ತಿಯ ಕೊಡುವ ಮುರಹರಿಯೇ ಭಕ್ತರ ಪೊರೆಯುವ ಭಗವಂತನೇ ಮುಕ್ತಿಯ ಕೊಡುವ ಮುರಹರಿಯೇ ಕರುಣಾದಿದಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ ಕರುಣಾದಿದಿ ಮಾಧವ ಪರಮಾತ್ಮ ಕಂಚಲ ಜಲಜಾಕ್ಷ ಮನಮೋಹನ ಕರುಣ ಗುಣಶೀಲ ನವಚೇತನ ಪರಮಾತ್ಮ ಕಂಚಲ ಜಲಜಾಕ್ಷ ಮನಮೋಹನ ಕರುಣ ಗುಣಶೀಲ ನವಚೇತನ ಕರುಣಾದಿದಿ ಮಾಧವ
ಕಲ್ಯಾಣ ಗುಣ ಮಾಧವ ಕರುಣಾದೇದಿ ಮಾಧವ ಮಾಧವ ಮಾಧವ. ಪರಮಾತ್ಮನು ನಿದ್ರಿಸುತ್ತಿರುವನು. ವಾಸುದೇವನ ಸನ್ನಿಧಿಯಲ್ಲಿ ವಾಸವಾಗಿರುವ ನಾವುಗಳಲ್ಲವೇ ಅದೃಷ್ಟಶಾಲಿಗಳು. ಇರಲಿ, ಪರಮಾತ್ಮನು ಎಚ್ಚಳ ತನಕ ಈ ದ್ವಾರಕೆಲೇ ಕಾದಿರುವನು. ಮಾಧವ ವಾಸುದೇವ ಮೋದವನರ ಮನೆಯು ಮನಕ್ಕೆ ಮೋದಗೊಳಿಸುವುದು ಹಲೋ ಮೋದವನರ ಮನೆಯು ಮನಕ್ಕೆ ಮೋದಗೊಳಿಸುವುದು ಜಗದೊಳಿಸಕ್ಕೆ ಸೋತಿಕೊಂಡೆನ ಹಲ ಹಲ ಹಲ. ಮತ್ತು ರತ್ನಗಳಿಂದ ಎತ್ತಿರುವ ಗೋಡೆಗಳು ಮತ್ತು ರತ್ನಗಳಿಂದ ಎತ್ತಿರುವ ಗೋಡೆಗಳು ವಜ್ರಗಳ ಕಂಬಗಳು ನೀಲಪಚ್ಚ ಪುಷ್ಪಗಳು ವಜ್ರಗಳ ಕಂಬಗಳು ನೀಲಪಚ್ಚ ಪುಷ್ಪಗಳು ಗೋಮೇಧಿಕ ಪುಷ್ಪರಾಗ ವೈಡೂರ್ಯಗಳೋತ್ಸವಗಳು ಗೋಮೇಧಿಕ ಪುಷ್ಪರಾಗ ವೈಡೂರ್ಯಗಳೋತ್ಸವಗಳು ಚಿನ್ನದ ಕಳಸಗಳು ಕಳಕಳಲೆ ಹೊಳೆಯುವವು ಚಿನ್ನದ ಕಳಸಗಳು ಕಳಕಳನೆ ಹೊಳೆಯುವವು ಮೋದವನರ ಮನೆಯು ಮನೆ ಮೋದ ಬಳಿಸುವುದು ಹಲೋ ಜಗದೊಳಿದಕ್ಕೆ ಸೋತಿ ಕೊಂಡೆನ ಹಲ ಹಲ ಹಲ. ಮಾಧವನ ಮೋದವನ ಅರಮನೆಯು ಎನಿಸುರಂಭ ಶ್ರೀಗರಿಯ ಉದಯವಿದು ಅತಿ ನಿಗೂಢವ ಮೋದವನ ಅರಮನೆಯು ಎನಿಸುರಂಭ ಶ್ರೀಗರಿಯ ಉದಯವಿದು ಅತಿ ನಿಗೂಢವ ಎತ್ತಲು ನೋಡುತ್ತಿರೆ ಒಂದಿನ ಪುತ್ತಲಿಗಳು ಎತ್ತಲು ನೋಡುತ್ತಿರೆ ಒಂದಿನ ಪುತ್ತಲಿಗೆ ಚಿತ್ತಕ್ಕೆ ಪದವನ್ನು ಬೀರುತ್ತಲಿರುವವು ನೋಡರು ಚಿತ್ತಕ್ಕೆ ಪದವನ್ನು ಬೀರುತ್ತಲಿರುವವು ನೋಡರು ಮೋದವನರ ಮನೆಯು ಮನೆ ಮೋದ ಬಳಿಸುವುದು ಜಗದೊಳಿದಕ್ಕೆ ಸೋತಿ ಕಾಂಜನ ಹಲ ಹಲ ಹಲ. ಏನಿ ಭವ್ಯಭವನದ ಸುಂದರ ವೈಭವ ಏನಿ ಭವನದ ಕಲಾಕೃತಿ ಇತ್ತ ನೋಡಿದ್ರೆ ಮುತ್ತಿನ ತೋರಣಗಳಿಂದ ಕಂಗೊಳಿಸುತ್ತಿರುವುದಲ್ಲವೋ ಈ ಶ್ರೀರಂಗನ ಅರಮನೆ. ಈ ಭವನವನ್ನು ಕಂಡ ಕ್ಷಣ ಎನ್ನ ಮನದಲ್ಲಿ ಮೋಡಗಳು ಕರಗಿ ದೊರೆಗೆ ಮಳೆಗರೆದಂತೆ ಭಾಷವಾಗುತ್ತಿರುವುದು. ಶಿಲಾಬಾಲಕೆ ಓ ಶಿಲಾಬಾಲಕಿಯರು ಎನ್ನ ನೋಡುತ್ತ ಮನವ ಕಾಡು ಸಪ್ತ ರೂಪದ ಶಿಲೆಗಳು ಎನ್ನ ನೋಡುತ್ತ ಮನವ ಕಾಡು ಸಪ್ತ ರೂಪದ ಶಿಲೆಗಳು ಮುಟ್ಟಲೆ ಮುದ್ದಾಡಲೆ ಈ ಬಾಗಿ ಬಳುಕುವ ಮಣಿಗಳು ಮುಟ್ಟಲೆ ಮುದ್ದಾಡಲೆ ಈ ಬಾಗಿ ಬಳುಕುವ ಶಿಲೆಗಳು ಕೃಷ್ಣನ ರಸಿಕ ಧನವನ್ ಹೋಲುತ್ತಿರುವವು ಶಿಲೆಗಳು ಕೃಷ್ಣನ
ಅಧಿಕತನವನ್ನು ಹೋಲುತ್ತಿರುವವು ಶಿಲೆಗಳು ಆಯೆಯೋ ಹೋಗವೋ ಒಂದು ನರಿಯನ್ನ ಆಯೆಯೋ ಹೋಗವೋ ಒಂದು ನರಿಯನ್ನು ಏನಿ ಶಿಲೆಗಳ ವೈಭವ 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 ಸಪ್ತ ಶಿಲೆಗಳ ವೈಭವ ಓ ಓ ಓ ಏನು ಶಿಲಾಬಾಲಗೆರೆ ಭಾವಭಂಗಿಯ ತೋರಿ ಓರೆ ನೋಟವ ಬೀರಿ ಶಬ್ದ ಶರೀರವನ್ನೇ ಬಡಿ ದೆಬ್ಬಿಸಿ ಅರೆಬೆತ್ತಲೆ ತೋರುವ ಮಾಳಂಗಿನ ಕಡೆಗಣ್ಣಿನ ಕುಡಿ ನೋಡದ ವೈಖರಿ ನಕ್ಷತ್ರದಂತೆ ಹೊಳೆಯುವ ನಯನಗಳು ಮಧುಚಂದ್ರನೇ ಮೋಹಿಸುವಂತಹ ಮಂದಹಾಸ ಸಂಪಿಗೆಯಂತಹ ನಾಸಿಕ ಬಳ್ಳಿಯಂತೆ ಬೆಳಕುವ ಈ ನಡುವು ಇವರನ್ನು ನೋಡಿದರೆ ನಾನೇ ಒಂದು ಸಾರಿ ಬಿಗಿ ತಪ್ಪಲೇ ಭಲೆ ಭಲೆ ನರ್ತಕಿರಿ ಸ್ವಾಗತ ಸ್ವಾಗತ ಕುರು ನಂದನ ಭಲೆ ನರ್ತಕಿರಿ ಸ್ವಾಗತ ಸ್ವಾಗತ ಕುರು ನಂದನ ಸ್ವಾಗತ ವಯ್ಯ ದುರ್ಯೋಧನ ಭಲೆ ಭಲೆ ನರ್ತಗಿರಿ ಭಲೆ ಭಲೆ ನರ್ತಗಿರಿ ಸ್ವಾಗತ ವಯ್ಯ ದುರ್ಯೋಧನ ಸ್ವಾಗತ ಸ್ವಾಗತ ಕುರು ನಂದನ ಭಲೆ ಭಲೆ ನರ್ತಗಿರಿ ಕುರುವಂಶ ಕುಲ ತಿಲಕ ಕೌರವೇಶ್ವರ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಕೌರವ ಕೌರವ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಭಲೆ ಭಲೆ ನರ್ತಗಿರಿ ಭಲೆ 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 ನರ್ತಗಿರಿ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಭಲೆ ಭಲೆ ನರ್ತಗಿರಿ ಭಲೆ ಭಲೆ ನರ್ತಗಿ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗದಿ ಧೀರ ಪ್ರಚಂಡ ಕೌರವ ರಣರಂಗದಿ ಧೀರ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಕುರುನಂದನ ಸ್ವಾಗತ ವಯ್ಯ ದುರ್ಯೋಧನ ಸ್ವಾಗತ ವಯ್ಯ ದುರ್ಯೋಧನ ಸ್ವಾಗತ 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 ಕುರುನಂದನ ಕುರುನಂದನ
ಭಲೆ ನರ್ತಕಿಯರೇ, ಎಲವೆಲವೋ ಏನು ನನಗೆ ಮತಿಭ್ರಮೆಯೇ ಅಥವಾ ಕನಸೆ? ಎಲವೆಲವ ಕೃಷ್ಣ, ಇದೆಲ್ಲವೂ ನಿನ್ನ ಮಾಯಾಜಾಲವೇ ಸರಿ. ಈ ನಿನ್ನ ಮಾಯಾಜಾಲವನ್ನು ಕಂಡು ಬೇರೆಗಾಗುವನಲ್ಲ, ಈ ಛಲದಂಕಮಲ್ಲ. ನಾನಾರು ಸ್ವಸಾಗರ ಪೃಥ್ವಿಯನ್ನು ಏಕಕಾಲದಲ್ಲಿ ಶಾಸನ ಮಾಡಬಲ್ಲ ವಸುಂಧರೆಯ ಕುವರ, ಗೋಂಗಾರಿಯ ಗರ್ಭ ಸಂಜಾತ, ಹಟ್ಟೈಶ್ವರ್ಯ ಸಂಪನ್ನ, ಈ ಪ್ರಚಂಡ ಕೌರವೇಶ್ವರನ ಅರಮನೆಗಿಂತಲೂ ಈ ಮಾಧವನ ಅರಮನೆ ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ. ಅಂತೂ ನನ್ನ ಸೋದರ ಮಾವ ಸಗಣಿಯ ಸಲಹೆಯಂತೆ ಆ ಅರ್ಜುನನ್ನು ಕಣ್ತಪ್ಪಿಸಿ ನಾನೇ ಮೊದಲು ದ್ವಾರಕೆಗೆ ಬಂದಂತಾಯಿತು. ಇನ್ನು ನನ್ನ ಭಾಗ್ಯೋದಯವು ಹೇಗಿರುವುದೋ ನೋಡುವೆನು. ಏನು, ಈ ಕೃಷ್ಣನ ಭವನದಲ್ಲಿ ಒಬ್ಬ ಸೇವಕನು ಕಾಣುವಂತಿಲ್ಲವಲ್ಲ? ಓ, ಸಾರ್ಥಕಿ ಇಲ್ಲೇ ಇರುವನು. ಸಾರ್ಥಕಿ, ದುರ್ಯೋಧನ, ಕೃಷ್ಣನಲ್ಲಿ ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿರೋರು. ನೇನು ಎಚ್ಚರಗೊಳ್ಳೋರು ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಏನು, ಕೃಷ್ಣನು ನಿದ್ರಿಸುತ್ತಿರುವನೇ? ನಿದ್ರಿಸಲಿ. ವಸಂತ ಕುಸುಮಾಗ್ರನದ ಕುಸುಮಾದರ ಸುಗಂಧ ಸುಪರಿಮಳದಿಂದ ಕಪಿಧ್ವಜ ಭುವನ ಬ್ರಹ್ಮಾಂಡಗಳಲ್ಲಿ ಅಚಲ ಕೀರ್ತಿ ಗಳಿಸಿದ ನಂದ ಗೋಪಾಲಕನು ಹೋಗಲು ನಿದ್ರೆಯಲ್ಲಿ ಮಗ್ನನಾಗಿರುವುದನ್ನು ಕಂಡರೆ ಇದಕ್ಕೇನ ಒಂದು ಕಾರಣವಿರಲೇಬೇಕು. ಓ, ವಿರಾಟ ನಗರದ ಮದುವೆ ಸಂಭ್ರಮದಲ್ಲಿ ಅನೇಕ ರಾತ್ರಿ ಜಾಗರಣೆ ಕಳೆದಂತೆ ತೋರುತ್ತಿರುವುದು. ಇವನೆಂತಹ ಸುಖಪುರುಷನಯ್ಯ, ತನ್ನ ಸಾಮ್ರಾಜ್ಯವನ್ನೆಲ್ಲ, ಸಕಲ ಸಾಮ್ರಾಜ್ಯವನ್ನೆಲ್ಲ ಅಣ್ಣನಾದ ಬಲಭದ್ರ ದೇವನಿಗೆ ಒಪ್ಪಿಸಿ ಈತನ ಮಾತ್ರ ಸುಖ ತಲ್ಪದಲ್ಲಿ ತಲ್ಲೀಡನಾಗಿರುವನಲ್ಲ. ಕೃಷ್ಣ, ತನ್ನೊಂದು ನಿದ್ರಿಸಿದೆಯೋ? ನಿದ್ರಿಸು, ಚೆನ್ನಾಗಿ ನಿದ್ರಿಸು. ಸಾರ್ಥಕಿ, ದುರ್ಯೋಧನ, ಈ ನಿನ್ನ ಕೃಷ್ಣನು ನಿದ್ರಿಸುತ್ತಿರುವನೋ ಅಥವಾ ನಿದ್ರಿಸುವಂತೆ ನಟಿಸುತ್ತಿರುವನೋ? ನನಗೂ ಸಹ ಹಾಗೆ ತೋರುವುದು ಕುರುರಾಜ. ಸಾರ್ಥಕಿ, ದುರ್ಯೋಧನ, ನಿನ್ನಲ್ಲಿ ನನಗೊಂದು ಮಾತಿರುವುದು. ಅದೇನು ಹೇಳಿ ಕುರುರಾಜ? ಕುರುಪಾಂಡರ ವೀರ ಸಂಗ್ರಾಮವು ಸಿದ್ಧವಾಗಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು. ಏನು ಹೇಳುವೆ? ಅದಕ್ಕೆ ಉತ್ತರ ಕೊಡಲು ಸಾಧ್ಯವಿಲ್ಲ. ಏಕೆ ಸಾಧ್ಯವಿಲ್ಲ? ಏಕೆಂದರೆ ನಾವು ಶ್ರೀಕೃಷ್ಣ ಪರಮಾತ್ಮರು ಇದ್ದರು. ಶ್ರೀಕೃಷ್ಣ ಪರಮಾತ್ಮ ಎಲ್ಲಿರುವನು, ನಾವು ಸಹ ಅಲ್ಲಿರೋರು. ದುರ್ಯೋಧನ, ಯಾದವರೊಡನೆ ಮಾದವರು ನಮ್ಮ ಪಕ್ಷ. ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದ್ದಾದರೆ ಯಾದವ ಸೈನ್ಯವು ನಮ್ಮ ಕೈ ಸೇರಿದಂತೆ. ಸಾರ್ಥಕಿ, ಓಹೋ, ಸಂದೇಹ ಸೇವಕ ಕುರುರಾಜ. ಎಚ್ಚರವಾಗಲಿ. ಎಚ್ಚರವಾಗುವ ತನಕ ನಾನು ಇಲ್ಲಿಯೇ ಕುಳಿತುಕೊಳ್ಳುವೆನು. ನಾನಾರು 10 ಜನ ಪರಿಪಾಲಕ, ಅಷ್ಟೈಶ್ವರ್ಯ ಸಂಪನ್ನ ಭೂಪಾಲಕನಾದ ನಾನು ಈ ಗೋಪಾಲನ ಪಾದರಡಿಯಲ್ಲಿ ಅಸಂಭವ, ಅಪಮಾನ. ನನಗೆ ಯೋಗ್ಯವಾದ ಪೀಠ ಓಂ. ವಾಸುದೇವ, ಏ ಮಾಧವ ಮಧುಸೂದನ, ಏ ಮಾಧವ ಮಧುಸೂದನ, ಈ ದೀನನ ಮುರಿ ಕೇಳಿಸದೆ, ಈ ದೀನನ ಮುರಿ ಕೇಳಿಸದೆ. ಹೇ ಪರಮಾತ್ಮ,
ಧ್ಯಾನವ ಮಾಡ್ಬೇನು ದಯ ತೋರು ಹರಿಯೇ ಹೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದೀನನ ಮುರಿ ಕೇಳಿಸದೆ ಈ ದೀನನ ಮುರಿ ಕೇಳಿಸದೆ ಹೇ ಪರಮಾತ್ಮ ವಾಸುದೇವ ಕೇಶವ ನಿನ್ನ ನಾಮಾಮೃತವ ಕೇಶವ ನಿನ್ನ ನಾಮಾಮೃತವ ನೆನೆಯುತ್ತೆ ಉಳಿದಿದೆ ಈ ಎನ್ನ ಜೀವ ನೆನೆಯುತ್ತೆ ಉಳಿದಿದೆ ಈ ಎನ್ನ ಜೀವ ಎಂದಿಗೆ ಕರುಣಿಸಿ ಕಾಯುವೆಯೋ ತಂದೆ ಎಂದಿಗೆ ಕರುಣಿಸಿ ಕಾಯುವೆಯೋ ತಂದೆ ಎಂದಿಗೆ ಕರುಣಿಸಿ ಕಾಯುವೆಯೋ ತಂದೆ ನಿನ್ನ ನೋಡಲೆಂದೆ ನಾನೋಡಿ ಬಂದೆ ನಿನ್ನ ನೋಡಲೆಂದೆ ನಾನೋಡಿ ಬಂದೆ ಹೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದೀನನ ಮುರಿ ಕೇಳಿಸದೆ ಈ ದೀನನ ಮುರಿ ಕೇಳಿಸದೆ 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 ಸಾರ್ಥಕಿ ಎಲ್ಲಿ ನನ್ನ ಪ್ರಾಣಸಖನು ಇನ್ನಲ್ಲಿ ನಿನ್ನ ಪ್ರಾಣ ಚಿಕ್ಕನು ಏಕೆ ಏನಾಯಿತು ಅದು ಹೇಳಲು ನನ್ನಿಂದ ಸಾಧ್ಯವಿಲ್ಲ ನಿನ್ನ ಕಣ್ಣರ ನೀನೇ ನೋಡು ಓಹೋ ಅಣ್ಣನಾದ ದುರ್ಯೋಧನನು ನನಗಿಂತ ಮೊದಲೇ ದ್ವಾರಕೆಯಲ್ಲಿ ಅರ್ಜುನ ಸಾರ್ಥಕಿ ದುರ್ಯೋಧನರು ನಿನಗಿಂತ ಮೊದಲೇ ಶ್ರೀಕೃಷ್ಣನ ಪರಮಾತ್ಮನ ಆಶೀರ್ವಾದ ಪಡೆದರು ಇದೆಂತ ವಿಳಂಬನೆ ಪಾರ್ಥ ಇದು ವಿಡಂಬನೆಯಲ್ಲ ಸಾರ್ಥಕಿ ಪಾಂಡವರ ದುರ್ದೈವ ಅಥವಾ ನಾವು ಮುರುಗುವುದಾದರೆ ಏಕೆ ಕೌರವರು ಸಹ ನಮ್ಮ ಆತ್ಮೀಯರಲ್ಲವೇ ಒಂದು ವೇಳೆ ವಾಸುದೇವನ ಕೃಪಾದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರೆ ಅದು ನಮಗೆ ಸಂತೋಷದ ವಿಷಯವಲ್ಲವೇ ಸಾರ್ಥಕಿ ಯುಧಿಷ್ಠರನು ತನ್ನ 4 ಸಹೋದರನೊಡಗೂಡಿ ಮತ್ತು ಪಾಂಚಾಲೆಯ ಸಹಿತ ಚಿರದಿನದ ಸಲುವಾಗಿ ಮತ್ತೊಂದು ಸಾರಿ ವನವಾಸಕ್ಕೆ ತೆರಳುವು ಅಷ್ಟೇ ಅಲ್ಲವೇ ಸಾರ್ಥಕಿ ಅರ್ಜುನ ಶಿವೋಧನ ನನ್ನನ್ನು ನೋಡಿ ನಿನಗೆ ಅಷ್ಟೊಂದು ಅಸಮಾಧಾನವೇ ನೀನು ದ್ವಾರಕ್ಕೆ ಹೊರಟೆ ಎಂಬ ಸುದ್ದಿಯನ್ನು ಕೇಳಿದ ತಕ್ಷಣವೇ ನಾನು ಹೊರಟಿದ್ದು ಹೋದರೆ ನನ್ನ ಸುದೈವ ಬಲದಿಂದ ನಾನೇ ಮೊದಲು ದ್ವಾರಕ್ಕೆ ಬಂದಿರುವೆನು ಶಿವೋಧನ ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು ಕೊನೆಗೆ ಹೋದರೇನು ಅವರವರ ಭಾವನಾ ರೂಪವಾದ ಫಲಗಳು ಅವರಿಗೆ ದೊರಕುವುದು ಶಿವೋಧನ ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ ಇಂತಹ ಸಮಯದಲ್ಲಿ 4 ಕಡೆ ತಿರುಗಾಡಿರಲ್ಲವೇ ಹಲವಾರು ರಾಜ್ಯರ ಸಹಾಯ ಸಹಕಾರವು ನಮಗೂ ದೊರಕುವುದು ಶಿವೋಧನ ನಾನು ದ್ವಾರಕೆಗೆ ಬಂದಿದ್ದು ಈ ಮಹಿಮಾ ಮೂರ್ತಿಯ ಪಾದತಳದಲ್ಲಿ ಕುಳಿತು 4 ಪ್ರೇಮದ ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ ಬಂದಿರುವ ಶಿವೋಧನ ಸರಿ ಸರಿ ನೀನು ಯಾವ ಇಚ್ಛೆಯಿಂದಲಾದರೂ ಪಾರ್ಥ ಈ ಸಾರಿ ನಿನ್ನ ಕೃಷ್ಣನು ನನ್ನ ಕೈಗೆ ಸಿಕ್ಕಿಬಿದ್ದಿರುವನು ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ ಕುರಾಜ ಕುರು ಪಾಂಡವರ ಗಮನಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತ ಹರಿಯುತ್ತಿರುವುದೆಂಬುದನ್ನು ನಾನು ಮರೆತಿಲ್ಲ ನಾನು ಮರೆತಿಲ್ಲ ಹೇ ಹಸ್ತಿನಾವತಿಯ ಮುನಿಮುಕುಟವನ್ನು ಧರಿಸಬೇಕೆಂಬ ತುಚ್ಛಾಕಾಂಕ್ಷೆಯು ಆತನನ್ನು ಅಲ್ಲಿಂದ ಇಲ್ಲಿಯವರೆಗೂ ಸೆಳೆ ತಂದಿರಬೇಕು ವೃಥಾದಳಿಸಿ ಬಂದಿರುವೆ ಪಾರ್ಥ ನೋಡಲೇಬೇಕು ನಿನ್ನ ಚತುರತೆಯನ್ನು ಓಂ ಹೇ ಜನಾರ್ದನ ಜಾಗರಿತನಾಗು ಜಗತ್ತಿನ ಜೀವಕೋಟೆಯನ್ನು ಅಸತ್ಯದಿಂದ ಸತ್ಯ ಸೀಮೆಗೆ ಸೇರಿಸು ಅಂಧಕಾರವನ್ನು ಅರಿಸಿ ಬೆಳಕಿನೆಡೆಗೆ ಕರೆದುಕೊಂಡು ಹೋಗು ಮೃತ್ಯವನ್ನು ಅರಿಸಿ ಅಮೃತತ್ವವನ್ನು ಕೊಡು 7 ಚಕ್ರಪಾಣಿ 3 ಲೋಕದ ಮಂಗಳವು ನಿನ್ನನ್ನೇ ಹೊಂದಿದೆ
ಶಬರಿಗೆ ಅಭಯವನಿಟ್ಟ ಪ್ರಭುವೆ ಏಳು. ಭಕ್ತ ವಿಭೀಷಣನ ಕೊಂದ ಸ್ವಭಾವವ ತಾಳು. ಏಳು ನಿನ್ನಯ ಲೀಲೆ ದೀನ ದಯಾಳು. ಶೀಘ್ರದಿಂಜಾಗೃತನಾಗಿ ಎನ್ನ ಮೊರೆ ಕೇಳೋ, ಎನ್ನ ಮೊರೆ ಕೇಳೋ ಪರಮ ಕೃಪಾಳು. ಹೇ ಜನಾರ್ದನ ವಾಸುದೇವ, ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನಿಗಿಸು ಲೋಕದ ಭವಬಂಧನ, ನಿಗಿಸು ಲೋಕದ ಭವಬಂಧನ. ಓ ಸಿಂಧು ಶಯನ ನಗೆಗಳ ಹಗೆಗೀಡಾಗಿಸದೆ ಯೋಗ ನಿದ್ರೆಗೆ ಜಾಗೃತನಾಗೋ, ನಗೆಗಳ ಹಗೆಗೀಡಾಗಿಸದೆ ಯೋಗ ನಿದ್ರೆಗೆ ಜಾಗೃತನಾಗೋ. ಓ ಸಿಂಧು ಶಯನ ಸುಂದರ ವದನ, ನಿಗಿಸು ಲೋಕದ ಭವಬಂಧನ, ನಿಗಿಸು ಲೋಕದ ಭವಬಂಧನ. ಹೇ ವಾಸುದೇವ, ಪಾಂಡವರ ಯುಗ ಯುಗದ ಪರ್ಯಂತವು ನೀನು, ನಗು ನಗುತ್ತಲಿ ಈ ಜಗವ ಬೆಳಗಿದೆ. ಯುಗ ಯುಗದ ಪರ್ಯಂತವು ನೀನು, ಯುಗ ಯುಗದ ಪರ್ಯಂತವು ನೀನು, ನಗು ನಗುತ್ತಲಿ ಈ ಜಗವ ಬೆಳಗಿದೆ. ಯುಗ ಯುಗದ ಪರ್ಯಂತವು ನೀನು, ನಗು ನಗುತ್ತಲಿ ಈ ಜಗವ ಬೆಳಗಿದೆ. ಬೃಹುಮುನಿದಾರ್ಪದ ಆಕ್ಷಿಯ ಹಳಿಸಿ ಮೋಸವ ನೀಡಿದ ತಂದೆ, ಬೃಹುಮುನಿದಾರ್ಪದ ಆಕ್ಷಿಯ ಹಳಿಸಿ ಮೋಸವ ನೀಡಿದ ತಂದೆ. ಓ ಸಿಂಧು ಶಯನ ಸುಂದರ ವದನ, ನಿಗಿಸು ಲೋಕದ ಭವಬಂಧನ, ನಿಗಿಸು ಲೋಕದ ಭವಬಂಧನ. ಪಾಂಡವರ ಆರಾಧ್ಯರೇಣ್ಯ, ಬ್ರಹ್ಮಾಂಡದಲ್ಲಿ ನೀನೆ ಶರಣ್ಯ. ಪಾಂಡವರ ಆರಾಧ್ಯರೇಣ್ಯ, ಬ್ರಹ್ಮಾಂಡದಲ್ಲಿ ನೀನೆ ಶರಣ್ಯ. ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆ ಇಡಲು, ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆ ಇಡಲು, ತೊರೆದದೆ ಬಂದು ಕಾಯ್ದ ನೀನಂದು ಹಿಂದು ಮೌನವೇ ಜನಾರ್ದನ. ತೊರೆದದೆ ಬಂದು ಕಾಯ್ದ ನೀನಂದು ಹಿಂದು ಮೌನವೇ ಜನಾರ್ದನ. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನಿಗಿಸು ಲೋಕದ ಭವಬಂಧನ, ನಿಗಿಸು ಲೋಕದ ಭವಬಂಧನ. ಓ ಸಿಂಧು ಶಯನ ಸುಂದರ ವದನ,
ಅಹಂಕಾರ ಇಲ್ಲದೆ ಯಾರ ತಗೊಂಡ ನೋಡ. ಧನಂಜಯ ಬಂದು ಎಷ್ಟು ಹೊತ್ತಾಯಿತು? ಕುಶಲವೇ? ಧನಂಜಯ, ಈ ಚರಣದಡಿಯಲ್ಲಿ ಏಕೆ ಕುಳಿತೀಯಾ? ಪಾರ್ಶ್ವಗಳಲ್ಲಿ ಈ ಪೀಠಗಳಿರಲಿಲ್ಲವೇ? ಪರಮಾತ್ಮ, ನಿನ್ನ ಪಾದ ಸಾನ್ನಿಧ್ಯವೇ ನನಗೆ ಸ್ಥಾನ, ಅದುವೇ ನನಗೆ ವರಪ್ರಸಾದ. ಕೃಷ್ಣ ಯಾರು? ಮತ್ತಿನ್ಯಾರು? ಚಂದ್ರಕುಲ ಚಕ್ರೇಶ್ವರ ದುರ್ಯೋಧನ. ಓ ಭಾವ, ಯಾವಾಗ ಬಂದೆ? ಹಸ್ತಿನಾವತಿಯಲ್ಲಿ ಎಲ್ಲರೂ ಕುಶಲವೇ? ಅಂದಹಾಗೆ ಬಂದವರು ನೀವಾದರೂ ನನ್ನನ್ನು ಎಚ್ಚರಿಸಬಾರದಾಗಿತ್ತೆ ಭಾವ. ಕೃಷ್ಣ ಚಕ್ರವರ್ತಿ ಸಾರ್ವಭೌಮನಾದ ನೀನು ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯ್ತಲ್ಲ ಭಾವ. ಕೃಷ್ಣ ನಿದ್ರೆ ಮಾಡುವವರನ್ನು ತಟ್ಟೆಚ್ಚರಿಸಬಹುದು, ಆದರೆ ನಿನ್ನಂತ ನಿದ್ರಾವೇಶದವರೇನು ಎಚ್ಚರಿಸಲು ಸಾಧ್ಯವೇ ಕೃಷ್ಣ? ನಾನು ಬಂದು ಬಹಳ ಸಮಯವಾಗದು, ಎಚ್ಚರವಾಗದೇನು? ಈ ನಿನ್ನ ಪ್ರಾಣಮಿತ್ರ ಪಾರ್ಥನ ಬಂದು ಕೃಷ್ಣ, ಮಾಧವ, ಗೋಪಾಲ ಎಂದು ಕೂಗಿದೊಡನೆ ಎದ್ದು ನಿಂತು ನಿನ್ನ ಭಾಷಣವನ್ನು ಪ್ರಾರಂಭಿಸಿಬಿಟ್ಟೇ ಇಲ್ಲ. ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಭಾವ, ನೀವು ಬಂದಿದ್ದನ್ನು ನಾನು ನೋಡಲೇ ಇಲ್ಲ. ಎಲ್ಲ ಕಪಟಿ. ಹಾ, ಅದಿರಲಿ, ನೀವೀರ್ವರು ಏಕಕಾಲದಲ್ಲಿ ಇಲ್ಲಿಗೆ ಬರಲು ಕಾರಣ? ಕೃಷ್ಣ, ವಿಶ್ವಕೋಟಿ ದಾನದಂಶ ನಂತರ ನಿನ್ನ ಸುದರ್ಶನ ಚಕ್ರಕ್ಕೆ ಮತ್ತೊಂದು ಅವಕಾಶ ದೊರೆತಿರುವುದು ಕೃಷ್ಣ. ಕುರು ಪಾಂಡವರಲ್ಲಿ ಕಾಳ್ಗಿಚ್ಚಿನಂತೆ ಬೋರ್ಗರುವ ಕುರು ಪಾಂಡವರ ವೀರ ಸಂಗಮವು ಸಿದ್ಧವಾಗಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ಬಂದಿರುವ ಮುಕುಂದ. ಏನು ಕುರುಪಾಂಡವರ ಭೀಕರ ಸಂಗ್ರಾಮವೇ? ಅರ್ಜುನ, ಪರಮಾತ್ಮ, ಕೇಳಿದೆಯಾ ನಿಮ್ಮಣ್ಣನಾಡ್ತಿರೋ ಮಾತುಗಳನ್ನ? ಅಂದ ಹಾಗೆ ನೀನು ಸಹ ಯಾದವರ ಸಹಾಯವನ್ನು ಅಪೇಕ್ಷಿಸಿ ಬಂದೆ ಎಂದು ತೋರುವುದು. ಹೌದು ಪರಮಾತ್ಮ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ವಾಸುದೇವ, ನೀವು ನಿದ್ರೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾ ದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿರುವುದು. ಆದುದರಿಂದ ನೀವು ನನಗೆ ಸಹಾಯ ಮಾಡಲೇಬೇಕು ದೇವ. ಸಾಧ್ಯವಿಲ್ಲ ಕೃಷ್ಣ, ನೀನು ನಮ್ಮಿಬ್ಬರಿಗೂ ಸಮಾನ ಬಂದು ಮೇಲಾಗಿ ನ್ಯಾಯಾಧೀಶ ಮೊದಲು ಬಂದ ನನ್ನ ಪಕ್ಷವನ್ನು ವಹಿಸಿದ್ದೆ. ಆದರೆ ಕ್ಷೇತ್ರಧರ್ಮವನ್ನು ಪರಿಪಾಲಿಸಿದಂತಾಗುವುದು ಕೃಷ್ಣ. ದುರ್ಯೋಧನ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಮತ್ತೆ ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆ. ಎಲ್ಲ ಕಪಟಿ. ಪಾರ್ಥನಾದರೂ ನಿನಗಿಂತಲೂ ಚಿಕ್ಕವನಲ್ಲವೇ? ಇದ್ದರೂ ಇರಬಹುದು. ತನಗೆ ಬೇಕಾದದ್ದನ್ನು ಮೊದಲು ಕೇಳುವ ಅಧಿಕಾರ ಆತನಿಗಿದೆ. ಕೃಷ್ಣ, ಆಹಾ, ನಿಮ್ಮೀರ್ವರಿಗೂ ಸಹಾಯ ಮಾಡುವೆನು. ಆದರೆ ಇದರಲ್ಲಿ ನನ್ನದೊಂದು ಸಲಹೆ ಭಾವ. ಏನು ಸಲಹೆ? ನಿನ್ನ ಸಲಹೆ ಏನು ಕೃಷ್ಣ? ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಭಾವ, ಕೃಷ್ಣ, ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಲ್ಲದ ಮಾನವ ಆಸೆಯೇಕೋ ನಿರಾಸೆ. ಆಸೆಯೇಕೋ ನಿರಾಸೆ. ಭರತ ಕಂಡ ಪ್ರಳಯದಿ ಪಾಪ ದೂರಿ ಬೇಡವೋಗಿ ಸಮರ ಸಾಹಸ ಅನುಜಿತ. ಭರತ ಕಂಡ ಪ್ರಳಯದಿ ನಮಗೆ
ಭಾವ. ಕೇವಲ ನೆಲದಾಸೆಗಾಗಿ ಅಣ್ಣ ತಮ್ಮಂದಿರಾದ ನೀವುಗಳೇ ಒಡೆದಾಡಿ ಮಡಿಯುವುದು ಬೇಡ. ಪಾಂಡವರು ನಿನ್ನ ಸಹೋದರಲ್ಲವೇ ಭಾವ. ನಿಮ್ಮಲ್ಲೇ ಈ ವಿರೋಧವೇಕೆ ಭಾವ? ಯುದ್ಧವು ಅನರ್ಥಕಾರಿ. ನನ್ನ ಮಾತನ್ನು ಕೇಳು ಭಾವ. ಹಿಟ್ಟು ಈ ನಿನ್ನ ಒಣವೇದಾಂತವನ್ನು ಕೇಳಲು ನಾನು ಅಲ್ಲಿಂದ ಇಲ್ಲಿಗೆ ಬರಲಿಲ್ಲ. ದಾಯಾದಿಗಳ ವೈರತ್ವವು ಇತ್ಯರ್ಥವಾಗಬೇಕಾದರೆ ಅದು ರಣಾಂಗಣದಲ್ಲಿ. ಈಗೇನು ನನಗೆ ಸಹಾಯ ಮಾಡುವೆಯೋ ಇಲ್ಲವೋ ಹೇಳಿಬಿಡು ಕೃಷ್ಣ. ಹಾಗಾದರೆ ಎಲ್ಲವನ್ನು ಮೊದಲೇ ನಿಶ್ಚಯಿಸಿಕೊಂಡು ಬಂದೆ ಎಂದು ತೋರುವುದು. ಹೌದು ಕೃಷ್ಣ. ಇದರ ಮೇಲೆ ನಿನ್ನ ಇಚ್ಛೆ ಭಾವ. ಈಗ ಕೇಳಿರಿ. ಅಪ್ರತಿಮ ವೀರಭಟರಿಂದ ಕೂಡಿದ ಅಣ್ಣ ಬಲರಾಮ ಸಹಿತ ಯಾದವ ಕ್ಷೋಹಿಣಿ ಸೈನ್ಯಗಳ ಒಂದು ಕಡೆ, ಯುದ್ಧ ವಿಮುಖನು ನಿರಾಯುಧನು ನಿರಸ್ತ್ರನೂ ಆದ ನಾನೇ ಮತ್ತೊಂದು ಕಡೆ. ಇವೆರಡರಲ್ಲಿ ಅರ್ಥ ನಿನಗೆ ಯಾವುದು ಬೇಕು? ಹೇದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವುದು ದೇವ. ಆಯುಧಗಳ ನಡೆಯುವಂತಿಲ್ಲ, ಯುದ್ಧ ಮಾಡುವಂತಿಲ್ಲ. ಈತನಿಂದ ನನಗೇನು ಪ್ರಯೋಜನ? ಕೃಷ್ಣ, ಪಾಂಡವರೆಂದರೆ ನಿನಗೆ ಬಹಳ ಮಮತೆ ಅಲ್ಲವೇ? ಅಲ್ಲವೇ ಭಾವ? ಆ ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ಮದ್ದಾನೆ ಬಲವುಳ್ಳ ಗುರುದೇವನ ಸಹಿತ ಯಾದವ ಕ್ಷೇಣಿ ನನ್ನ ವಶಕ್ಕೆ ಬರಲಿ. ಆಜ್ಞೆಪಡಿಸು ಕೃಷ್ಣ. ಭಲೆ ಭಲೆ ಕೌರವೇಶ್ವರ, ನಿನ್ನ ಪರಾಕ್ರಮಕ್ಕೆ ತಕ್ಕದನ್ನೇ ಆರಿಸಿಕೊಂಡೆ. ನಡೆಯ ಭಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಅರ್ಜುನ, ನಿನ್ನ ಮನೋರಥವು ಫಲಿಸುತ್ತದೆ. ಪರಮಾತ್ಮ. ಭಲೆ ಭಲೆ ಕಪಟ ನಾಟಕ ಸೂತ್ರಧಾರಿ, ನಿನ್ನ ಕಣ್ಸನ್ನೆಯಿಂದ ಭಕ್ತರನ್ನು ಎಚ್ಚರಿಸುವ ಈ ನಿನ್ನ ಮಾಯಾ ನಾಟಕವನ್ನು ನಾನೇ ನರೇದೇವನೆಂದು ತಿಳಿದೆಯಾ? ಬಲಿರೇ ಏನಿದು ಕಣ್ಸನ್ನೆಯ ಕಪಟ ಬೋತ್ಸ ಇಟ್ಟ. ಬಲಿರೇ ಏನಿದು ಕಣ್ಸನ್ನೆಯ ಕಪಟ ಬೋತ್ಸ. ಭರತ ಕಂಡ ಸ್ವತಂತ್ರ ಸಮರ ಪ್ರಳಯ ಚತುರ್ದಾತ ಪ್ರಚಂಡ ರಕ್ತ ಕೋರಿಯಾಗಿದೆ. ಮೃತ್ಯುತೋಂಡವ ಪ್ರಚಂಡ ಪ್ರಳಯ ಸಿಂಹನಾದ ಧರಣಿ ಸಾಹಸ ಚತುರ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾರ ಇಟ್ಟ ರಣದಳ್ ಆಯುಧವಂ ಧರಿಸದಿರೆ. ಇಟ್ಟ ರಣದೋಳ್ ಆಯುಧವಂ ಧರಿಸದಿರೆ. ಪಾಂಡವರನೆಂದು ಪಾಲಿಪೆಯೋ ನೋಡುವೆನು ನಿನ್ನ ಪಂಥ. ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ನೀನು ಕಪಟಿ, ಬಹು ಪಕ್ಷಪಾತಿ. ಈ ಅರ್ಜುನನಾದರೂ ನಿನ್ನ ಪ್ರಾಣಮಿತ್ರ. ಹೀಗಿರುವಾಗ ನಾವು ನಿಮ್ಮೊಡನೆ ಬೆರೆಯಲು ಬಂದರೆ ಸಾಧ್ಯವೇ? ಆದರೂ ಬಾಧಕವಿಲ್ಲ ಕೃಷ್ಣ. ಯುದ್ಧದಲ್ಲಿ ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ವಚನ ಕೊಟ್ಟಿರುವೆ. ವಚನ ಭ್ರಷ್ಟನಾದಿಯೇ, ಎಚ್ಚರ. ಭಾವ, ಮಾಡಿದ ಪ್ರತಿಜ್ಞೆಯನ್ನು ನಾನು ಎಂದಾದರೂ ಮರೆಯುವುದುಂಟೆ. ಅದರಲ್ಲೂ ನಿನ್ನ ವಿಚಾರದಲ್ಲಿ ಬಹಳ ಎಚ್ಚರದಿಂದಲೇ ಇರುವೆನು. ನಡೆ ಭಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಕೃಷ್ಣ, ಒಳ ಸಂಚು ಫಲಿಸಿಕೆಂದು ಹಿಗ್ಗಿ ಹಿಗ್ಗಿ ಮೆರೆಯಬೇಡವ ಮಾಧವ. ಮುಂದೆ ಸಂಧಿಸೋಣ ರಣಾಂಗಣದಲ್ಲಿ. ಆಗ ತಿಳಿಯುವೆ ಈ ಕೌರವೇಶ್ವರನ ಬಲಾಬಲಗಳನ್ನು. ಅದು ಮುಂದೆ ತಾನೇ ಗೊತ್ತಾಗುವುದು. ನಡೆ ಭಾವ, ನೀನು ನಡೆ. ನಡೆ ಭಾವ. ಯಾತ್ರೆಯು ಸಫಲವಾಯಿತು. ಆರ್ಯ ವರ್ತದ ಯೋಗಿ ಶ್ರೇಷ್ಠನು ಭಗವಾನ್ ವಾಸುದೇವನು ನನ್ನ ರಥದ ಸಾರಥಿಯಾಗಲು ಸಮ್ಮತಿಸಿದನು. ಯಾದವಾಗ್ರಣೆಯು ಪಾಂಡವರ ಪಕ್ಷವನ್ನು ವಹಿಸಿದನು. ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಹರಳಿದ
ಅಭಯವ ನೀಡಿದ ಪಾಂಡವ ವಿಜಯ ನಂದ ವಿನೋದ ಪಾಂಡವ ವಿಜಯ ನಂದ ವಿನೋದ ಹಿಂದೆಂಬ ಪಾಲಿಪ ದೇವನೇ ನೆನೆಸಿದ ಹಿಂದೆಂಬ ಪಾಲಿಪ ದೇವನೇ ನೆನೆಸಿದ ದಂಜದಯಾದೇವು ಪುಣ್ಯೋದಯವಿ ದಂಜದಯಾದೇವು ಪುಣ್ಯೋದಯವಿ ರಾಧಾ ರಮಣ ಕೈವಚನಾದ ರಾಧಾ ರಮಣ ಕೈವಚನಾದ ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ ಅಭಯವ ನೀಡಿದ ಅಭಯವ ನೀಡಿದ ಯದುಪತಿ ಅರ್ಜುನ ಪರಮಾತ್ಮ ಎಂಥ ಕಾರ್ಯವನ್ನು ಮಾಡಿದೆ. ಸ್ವಾಸ್ಥದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟಿಲ್ಲ ಕಿರೀಟಿ. ಹರಿತವಾದ ಖಡ್ಗವನ್ನು ಬೆಸೆದು ಮುಂದೆ ರಣದುರರಾಗಿ ಮೆರೆಯುವ ಅಣ್ಣ ಬಲರಾಮ ಸಹಿತ ಯಾದವ ಕ್ಷೋಹಿಣಿ ಸೈನ್ಯವನ್ನು ಅಪೇಕ್ಷಿಸದೆ ನನ್ನನ್ನು ಕಟ್ಟಿಕೊಂಡು ಏತಕ್ಕಯ್ಯ ಒದ್ದಾಡುತ್ತಿರುವೆ. ನಿನ್ನ ಸಹೋದರರು ನಿನ್ನನ್ನು ದ್ವಾರಕೆಗೆ ಕಳುಹಿಸಿದ್ದು ತಪ್ಪಾಯಿತು ಭಾವಿಸುವುದಿಲ್ಲವೇ? ಪರಮಾತ್ಮ, ನರಹರಿಯಾದ ನೀನು ಈ ನರನಿಗೆ ಸಾರಥಿಯಾಗಲು ಸಮ್ಮತಿಸಿದ ದೇವ. ದೇವ, ನಿನ್ನ ಲೀಲೆಯನ್ನು ಅದೆಷ್ಟು ಕೊಂಡಾಡಿದರು ಸಾಲದು. ಧನ್ಯನಾದೆನ ಹರಿಯೇ ಧನ್ಯನಾದೆನ ಧನ್ಯನಾದೆನ ಹರಿಯೇ ಧನ್ಯನಾದೆನ ಮಾನ್ಯನಾದೆ ಇಂದು ತಮ್ಮ ತವ ಕರುಣೆಯ ಬಲದಿ. ಮಾನ್ಯನಾದೆ ಹಿಂದು ತಮ್ಮ ತವ ಕರುಣೆಯ ಬಲದಿ ಧನ್ಯನಾದೆನ ಹರಿಯೇ ಧನ್ಯನಾದೆನ.
ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದವು ನೀನು. ನಿನ್ನನ್ನು ಹೊಂದಿದನು ಕೃಷ್ಣ. ವಾಸುದೇವ, ಈ ಯುದ್ಧದಲ್ಲಿ ನೀನು ನನಗೆ ಸಾರಥಿಯಾಗಿ, ನಿರ್ಗತಿಕರಿಗೆ ಗತಿಯು, ಪಥಭ್ರಷ್ಟರಿಗೆ ಮಾರ್ಗದರ್ಶಕನಾದ ನೀನು ನನ್ನ ರಥದ ಮಾರ್ಗವನ್ನು ನಿಯಮಿಸು. ನನಗೊಂದು ಗತಿಯನ್ನು ತೋರಿಸುವುದೇವ. ವಾಸುದೇವ, ನಿನ್ನ ವರದ ಹಸ್ತವು ನನ್ನ ರಥಾಶ್ವಗಳ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಜಗತ್ತು ನೋಡುವುದು, ಶತ್ರುಗಳು ಸಹ ನೋಡುವರು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನು, ನಿಯತ್ತಿನ ವಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಟಗಳಲ್ಲಿ ಪುಣ್ಯವು ಪ್ರತಿಷ್ಠಾಪಿಸುವುದನ್ನು. ಅರ್ಜುನ, ಪರಮಾತ್ಮ, ದೇವರು ದೇವರು ಎಂದು ಕಟ್ಟಿಕೊಂಡು ಒದ್ದಾಡುತ್ತಿರುವೆಯಲ್ಲ, ಅಂತ ದೈವ ಗುಣವನ್ನು ನನ್ನಲ್ಲಿ ಏನು ಕಂಡೆ ಪಾರ್ಥ? ಪರಮಾತ್ಮ, ನನ್ನ ನಿನ್ನಲ್ಲಿ ಇಂದ್ರಜಾಲವೇಕೆ ಪರಮಾತ್ಮ? ಮಾಧವ ನಿನ್ನಯ ದಯದಿ, ಮಾಧವ ನಿನ್ನಯ ದಯದಿ, ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ, ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ, ಮುರಹರಿ ನೀನಯ ಒಲುಮೆಯ ಬರದಿ. ಮುರಹರಿ ನೀನಯ ಒಲುಮೆಯ ಬರದಿ, ಮಾಧವ ನೀನಯ ದಯದಿ, ದಯದಿ, ಮಾಧವ ನೀನಯ ದಯದಿ. ಕಾತುರವೇ ತಪ್ಪು ವಿಜಯ, ವಿಜಯ ಕಾತುರವೇ ತಪ್ಪು ವಿಜಯ. ಕರದೊಳು ದಾಂಡೀವ ಹಿಡಿದೆಯೋ ಗುಡದಿ, ಕರದೊಳು ದಾಂಡೀವ ಹಿಡಿದೆಯೋ ಗುಡದಿ. ಎದೆಗೆಡದಿರು ಜೋತೆ ಕಡುವೀರ ನೀನಿಸಿ. ಎದೆಗೆಡದಿರು ಜೋತೆ ಕಡುವೀರ ನೀನಿಸಿ. ಕಾತುರ ವೇತಕ್ಕೆ ವಿಜಯ, ವಿಜಯ ಕಾತುರ ವೇತಕ್ಕೆ ವಿಜಯ. ವಿಜಯಕ್ಕೆ ಕಾರಣ ಕೃಷ್ಣ, ಕೃಷ್ಣ, ಕೃಷ್ಣ. ಕೃಷ್ಣ, ವಿಜಯಕ್ಕೆ ಕಾರಣ ಕಾರ್ತನು ನೀನೇ. ವಿಜಯಕ್ಕೆ ಕಾರಣ ಕಾರ್ತನು ನೀನೇ. ವಿಜಯಕ್ಕೆ ಕಾರಣ ಕಾರ್ತನು ನೀನೇ. ವಿಜಯಕ್ಕೆ ಕಾರಣ ಕಾರ್ತನು ನೀನೇ. ಸಾಹಸ ನಿನ್ನದು ಸಾಧಿಸುವವ ನಾನು, ಸಾಹಸ ನಿನ್ನದು ಸಾಧಿಸುವವ ನಾನು, ಸಾಹಸ ನಿನ್ನದು ಸಾಧಿಸುವವ ನಾನು. ಮಾಧವ ನಿನ್ನಯ ದಯದಿ, ದಯದಿ, ಮಾಧವ ನಿನ್ನಯ ದಯದಿ. ಪಾರ್ಥ ನಿನ್ನಯ ಹಿತವ ಕನವರ ತೋರಿ, ಪಾರ್ಥ ನಿನ್ನಯ ಹಿತವ ಕನವರ ತೋರಿ. ನಾನು ಬಿಡದೆಲೆ ಪೋರೆವೆ. ಅರ್ಜುನ, ಅನವರತವು ನಿನ್ನ ಬಿಡದೆಲೆ ಪೋರೆವೆ. ಮನದನು ಮಾನವ ಪಾರ್ಥ. ಅರ್ಜುನ, ಪಾರ್ಥ. ಆ
ಮನದನು ಮಾನವ ಬಿಡು ಬಿಡು ಪ್ರಿಯ ತಟ. ಮನದನು ಮಾನವ ಬಿಡು ಬಿಡು ಪ್ರಿಯ ತಟ. ಸಾಧಿಸು ಕಾರ್ಯವ ಭಯವೇತಕ್ಕೆ ಇನ್ನು. ಸಾಧಿಸು ಕಾರ್ಯವ ಭಯವೇತಕ್ಕೆ ಇನ್ನು. ಸಾಧಿಸು ಕಾರ್ಯ ಭಯವೇತಕ್ಕೆ ಇನ್ನು. ಕಾತುರವೇತಕ್ಕೆ ವಿಜಯ ವಿಜಯ. ಕಾತುರವೇತಕ್ಕೆ ವಿಜಯ ಕೃಷ್ಣ ವಿಜಯ ಕೃಷ್ಣ ವಿಜಯ. ಪಾರ್ಥ, ಪರಮಾತ್ಮ, ಅಂತೂ ಇಂತೂ ನಿನ್ನ ಒಳ್ಳೆಯ ಗುಣಗಳಿಂದ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡು ಬಿಟ್ಟೆಯಲ್ಲ. ನಡೆ, ಇಲ್ಲಿ ನಡೆದ ಶುಭ ಸಮಾಚಾರವನ್ನ ಆ ಭೀಮಾದಿ ಧರ್ಮಾದಿಗಳಿಗಲ್ಲದೆ ಆ ದ್ರೌಪದಿಗೂ ಸಹ ತಿಳಿಸು. ನಡೆ ಪಾರ್ಥ. ಆಗಬಹುದು ಪರಮಾತ್ಮ, ನಾನಿನ್ನ ಬರಲೇ. ತಥಾಸ್ತು.